ತಣ್ಣೀರ್ ಬಾವಿ ಬೀಚ್ಗೆ ಬಂದ್ರೆ ಇಲ್ಲೇ ಹತ್ರದಲ್ಲಿ ಟ್ರೀ ಪಾರ್ಕ್ ಇದೆ, ತಣ್ಣೀರ್ ಬಾವಿ ಬೀಚ್. ಹಿಂಗೆ ಮುಂದೆ 1 ಕಿಲೋಮೀಟರ್ ಹೋದ್ರೆ ಟ್ರೀ ಪಾರ್ಕ್ ಸಿಗುತ್ತೆ. ಇವಾಗ ನಾವು ಹೊರಡ್ತಾ ಇದೀವಿ, ಹೊರಡ್ತೀವಿ ಮಾಡಿ. ತಣ್ಣೀರ್ ಬಾವಿ ಟ್ರೀ ಪಾರ್ಕ್ ರೀಚ್ ಆಗಿದ್ದೀವಿ. ಅಂದರೆ ಅಲ್ಲಿದ್ವಲ್ಲ, ಅಲ್ಲಿ ತಣ್ಣೀರ್ ಬಾವಿ ಬೀಚ್ ಇರೋದು, ಆ್ಯಂಡಲ್ಲಿ ಅಲ್ಲಿಂದ 1 ಕಿಲೋಮೀಟರ್ ಈ ಕಡೆ ಬಂದರೆ ತಣ್ಣೀರ್ ಬಾವಿ ಬೀಚ್ ಟ್ರೀ ಪಾರ್ಕ್ ಸಿಗುತ್ತೆ. ಈಗ ಒಳಗಡೆ ಹೋಗುವ, ಬೈಕ್ ಎಲ್ಲ ಪಾರ್ಕ್ ಮಾಡಿದ್ದೀವಿ. ಇಲ್ಲಿ ಟಿಕೆಟ್ ಇದೆ, ಬನ್ನಿ ಒಳಗಡೆ ಹೋಗುವ. ತಣ್ಣೀರು ಬಾವಿ ಟ್ರೀ ಪಾರ್ಕ್ ಟಿಕೆಟ್ ಒಬ್ಬರಿಗೆ 20 ರೂಪಾಯಿ, ಮತ್ತು ಕ್ಯಾಮ್ರಕ್ಕೆ 10 ರೂಪಾಯಿ. ಇಲ್ಲಿ ಪಾರ್ಕಲ್ಲಿ ಏನೇನಿದೆ ಅಂತ ಎಲ್ಲ ಹಾಕಿದ್ದಾರೆ, ಅಂದರೆ ಬುಡಕಟ್ಟು ಜೀವನ ದೃಶ್ಯ, ಮೌಲಿಕಾ ವನ, ವೀಕ್ಷಣಾ ಗೋಪುರ, ಮಾಹಿತಿ ಕೇಂದ್ರ, ಕಿನ್ನರ ಅಂಗಳ, ಉಪಹಾರ ಗೃಹಗಳು, ಕಡಲ ಕಿನ್ನಾರೆ, ಕಂಬಳ ದೃಶ್ಯ, ಭೂತಗಳ ದೃಶ್ಯ, ಯಕ್ಷಗಾನ ದೃಶ್ಯ. ಇವಾಗ ಹೋದರೆ ಎಲ್ಲ ನೋಡ್ಬೋದು. ನಿಮಗೆ ಇಲ್ಲಿ ಬಂದರೆ ಬುಡಕಟ್ಟು ಜನಾಂಗ ಅವರ ದೃಶ್ಯ ಸಿಗುತ್ತೆ ನೋಡೋಕ್ಕೆ. ಬುಡಕಟ್ಟು ಜನಾಂಗ ಅವರು ಹಾಕ್ತಿದ್ದ ಬಟ್ಟೆ, ಏನೇನು ವೆಪನ್ ಯೂಸ್ ಮಾಡ್ತಿದ್ರು ಅದೆಲ್ಲ ಇಟ್ಟಿದ್ದಾರೆ ನೋಡಿ. ಹೋಗೋಂಗ್ಲೆ ಒಂಥರ ಚೆನ್ನಾಗಿದೆ ಈ ಟ್ರೀ ಪಾರ್ಕ್ ಒಳಗೆ. ಪ್ಲೇಸ್ ಇದು ತುಂಬ ಹೆಣ್ಣು ಬರ್ತಾ ಇದ್ದಾರೆ, ಬಂತಂತಿಲ್ಲ. ಫಾರೆಸ್ಟ್ ಇವೆಲ್ಲ ತಲ್ಲಿತ್ತು ಫಾರೆಸ್ಟ್ ದೃಶ್ಯ ನೋಡಿ. ಕಾಡಾನೆ ಕಾಡಾನೆ ಶಿಬಿರ ನೋಡಿ, ಮಕ್ಕಳ ಪಾರ್ಕ್. ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದ್ರೆ ಆಟಕ್ಕೆ ಹೋಗಿ ನೋಡಿ, ಅಲ್ಲಿ ದೂರದಲ್ಲಿ ಆಟ, ದೂರದಲ್ಲಿ ಆಟಿಸ್ತಿದಾರಲ್ಲ ಆ ಥರ. ಏನು ಮಸ್ತಾಗಿದೆ ರೀ. ಇದೊಳಗೆ ಬಂದರೆ ಬೀಚ್ ಕೂಡ ನೋಡ್ಬೋದು ಜೊತೇಲಿ, ಇಲ್ಲ ಕನ್ನಡ ದೂರದಲ್ಲಿ ಚಿಕ್ಕ ಚಿಕ್ಕ ಮನೆಗಳು ಮೀನು ಹಿಡಿತಾ ಇಲ್ಲ. ಮೀನು ಎಲ್ಲೇ ಸಿಗುತ್ತೆ? ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದಾರೆ ಅಂದ್ರೆ, ಡಸ್ಟ್ಬಿನ್ ಕೂಡ ಇದೆ. ಯೂಸ್ ಮೀ, ನನ್ನ ಅಲ್ಲ ಡಸ್ಟ್ಬಿನ್. ಇದು ಹಿಂಗೆ ಬರಕಿತ್ತಲ್ಲ ಬಾ.
ಕಟ್ಟಪ್ಪ ಬೆಂಗಾರೆ ಅಂತ ಹೇಳಿ, ಕಟ್ಟಪ್ಪ ಬೆಂಗಾರೆ ಅಲ್ಲಿಗೆ ಮುಸ್ಲಿಮ್ ಸ್ವಲ್ಪ ಏರಿಯಾ, ಅಲ್ಲಿ ಬೈಕ್ ಇಟ್ಟು ಮತ್ತೆ ಅಲ್ಲಿ 10 ರೂಪಾಯಿ ಟಿಕೆಟ್ ಸ್ಟೇಟ್ ಬ್ಯಾಂಕ್, ಅಲ್ಲಿ ಹೋಗಿ ಮತ್ತೆ ವಾಪಸ್ ಬರ್ಬೋದು. ಅಂದ್ರೆ ಬೋಟ್ ಕರ್ಕೊಂಡು ಹೋಗಿ ಅಲ್ಲಿ ಅಲ್ಲಿ ಅಂದ್ರೆ ಬೋಟ್ ಮತ್ತೆ ಅದು ಸ್ವಲ್ಪ ನಲ್ಲಿಗೆ ಇದೆ ಸ್ಟೇಟ್ ಬ್ಯಾಂಕ್, ಅಲ್ಲಿ ಮಾರ್ಕೆಟ್ ಇದೆ, ಮಾರ್ಕೆಟ್ ಇದೆ, ಮೀನೆಲ್ಲ ಮಾರ್ತಾ ಇರ್ತದೆ. ಈಗ ಹೋಗೋದಾದ್ರೆ ಅಲ್ಲಿ ಬೈಕ್ ಅಲ್ಲೇ ಹೋಗ್ಬೇಕು ಆಚೆಯಿಂದ, ಸ್ವಲ್ಪ ಕಾಲು ಗಂಟೆ ಪಾಪ ಬೇಸರದಲ್ಲಿ ಕೂತೋಗಿದ್ದಾರೆ, ಜೀವನದಲ್ಲಿ ಜಿಗುಪ್ಸೆ. ಸೊ ತಣ್ಣೀರ್ ಬಾವಿ ಬೀಚ್ ಪಾರ್ಕ್ ಮುಗಿಸಿ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್.